So very good morning. So it is in the last session. I think I have explained about the operational amplifier block diagram and its ideal and practical characteristics of the op amp. So in the last class you have seen it is what actually the block diagram consists. So it is consists of that it is input stage, intermediate stage, okay, level shifting stage and the output stage and all that. Okay, and what are those ideal characteristics and what are those practical characteristics, all has been studied in the last class. Okay, last class alli now operational amplifier the block diagram amele the ideal characteristics amele practical characteristics ella kalthidivi. Okay, and in this class we are going to study about its parameters of the op amp. It is concerned to the unit 3 of the operational amplifiers. It is concerned to the analog electronic circuit subject. Okay, it is concerned to the analog electronic circuits of the third semester ENC. So in this session video, so that we are going to study it is parameters of the operational amplifier. E class alli operational amplifier is the ANM parameters edavu adar the definition eno amale adar the formula eno. Okay, it is what actually it is en actually adu annadella kaliyona. Okay, so if you take the parameters of the operational amplifier, it is input offset voltage, it is VIO, it is represented as VIO. Amale input offset current IIO and input bias current, it is IB, and the differential gain AD, it is common mode gain AC, it is common mode rejection ratio CMRR, okay, power supply rejection ratio, okay, PSRR, okay, slew rate, input resistance RI, output resistance R0, okay, gain bandwidth product. All these are the parameters of the operational amplifier. It is what you can see, this is the name of the particular parameter and it is what you see in the bracket. So it is its abbreviated name here. Okay, it's a symbolic representation, that is. Andre you en idanella list out en madidinella ivella operational amplifier the parameters idu actual name idu. ಆಮೇಲೆ ಇಲ್ಲಿ ಬ್ರಾಕೆಟ್ ಒಳಗಡೆ ಏನ ರೀಪ್ರೆಸೆಂಟ್ ಮಾಡಿದೆಯಲ್ಲ ಅದು ಸಿಂಬಾಲಿಕ್ ರೀಪ್ರೆಸೆಂಟೇಷನ್ ಅದು. ಓಕೆ, ಇವಾಗ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಅಂತಂದ್ರೆ ಅದನ್ನ ಏನಂತ ಇಂಡಿಕೇಟ್ ಮಾಡ್ತಾರೆ, ಇಟ್ ಇಸ್ ವಿ ಐ ಒ, ಇಟ್ ಇಸ್ ವಿ ಅಂದ್ರೆ ವೋಲ್ಟೇಜ್, ಐ ಅಂದ್ರೆ ಇನ್ಪುಟ್, ಒ ಅಂದ್ರೆ ಆಫ್ಸೆಟ್. ಸೊ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್. ಅದೇ ರೀತಿ ಐ ಐ ಒ ಅಂತಂದ್ರೆ ಐ ಅಂದ್ರೆ ಕರೆಂಟ್, ಇನ್ನೊಂದು ಸ್ಮಾಲ್ ಐ ಅಂತಂದ್ರೆ ಇನ್ಪುಟ್, ಒ ಅಂದ್ರೆ ಆಫ್ಸೆಟ್, ಐ ಬಿ ಐ ಅಂದ್ರೆ ಕರೆಂಟ್, ಆಮೇಲೆ ಬಿ ಅಂದ್ರೆ ಬಯಾಸ್, ಎ ಡಿ ಇ ಅಂದ್ರೆ ಗೇನು, ಆಮೇಲೆ ಡಿ ಅಂದ್ರೆ ಡಿಫರೆನ್ಷಿಯಲ್. ಅದೇ ರೀತಿ ಕಾಮನ್ ಮೋಡ್, ಎ ಅಂದ್ರೆ ಗೇನು, ಸಿ ಅಂದ್ರೆ ಕಾಮನ್ ಮೋಡ್, ಸಿ ಎಂ ಆರ್ ಆರ್ ಇಟ್ ಇಸ್ ಕಾಮನ್, ಆಮೇಲೆ ಮೋಡ್ ಓಕೆ ರಿಜೆಕ್ಷನ್, ಓಕೆ ಇಟ್ ಇಸ್ ರೇಷಿಯೋ, ಅದರದ್ದು ಎಕ್ಸ್ಪೆನ್ಷನ್ ಸಿ ಎಂ ಆರ್ ಆರ್. ಅದೇ ರೀತಿ ಪಿ ಎಸ್ ಆರ್ ಆರ್ ಅಂದ್ರೆ ಪವರ್, ಇದು ಫಸ್ಟ್ ಪಿ ಅಂದ್ರೆ ಪವರ್, ಎಸ್ ಅಂದ್ರೆ ಸಪ್ಲೈ, ಆರ್ ಅಂದ್ರೆ ರಿಜೆಕ್ಷನ್, ಆರ್ ಅಂದ್ರೆ ರೇಷಿಯೋ, ಪವರ್ ಸಪ್ಲೈ ಓಕೆ ರಿಜೆಕ್ಷನ್ ರೇಷಿಯೋ. ಅದೇ ರೀತಿ ಸ್ಲೀವ್ ರೇಟು, ಆಮೇಲೆ ಇನ್ಪುಟ್ ರೆಸಿಸ್ಟೆನ್ಸ್, ಆರ್ ಅಂದ್ರೆ ರೆಸಿಸ್ಟೆನ್ಸ್, ಐ ಅಂದ್ರೆ ಇನ್ಪುಟ್. ಅದೇ ರೀತಿ ಔಟ್ಪುಟ್ ರೆಸಿಸ್ಟೆನ್ಸ್ ಆರ್ ಓ, ಆಮೇಲೆ ಇದು ಏನು ಗೇನ್ ಬ್ಯಾಂಡ್ವಿಡ್ತ್ ಪ್ರೊಡಕ್ಟ್, ಇವು ಎಲ್ಲ ಆಪರೇಷನಲ್ ಆಂಪ್ಲಿಫೈರ್ ದ ಪ್ಯಾರಾಮೀಟರ್ಸ್ ಇದು. ಓಕೆ, ಇದರ ಎಲ್ಲ ಡೆಫಿನಿಷನ್ಸ್ ನೋಡೋಣ ಒನ್ ಬೈ ಒನ್. ಓಕೆ, what do you mean by the it is input offset voltage here? Okay, input offset voltage is defined as the voltage that must be applied between the two input terminals of the op amp to null or to zero the output. Alternative, you know the definition enandre, it is the difference between the two okay dc voltages applied to the input terminals to make the output zero. Its mathematical formula, it is VIIO is equal to VDC1 minus VDC2. Andre ivagi idiyala idu operational amplifier, idu enidu VDC1 voltage, amel idu
VDC two voltage. VDC one, okay, suppose consider it is connected to, it is positive terminal under non-inverting terminal. Amal VDC assumed it is connected to the inverting terminal. So in order to make the output as the zero, the output is zero on the barbeck andre. Now VDC one voltage just apply madbeku, VDC two voltage just apply madbeku. Adu the eldu the difference in tagotivala. ಅದಕ್ಕೆ ಏನಂತ ಹೇಳ್ತಾರೆ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್. ಓಕೆ, ಔಟ್ಪುಟ್ ಝೀರೋ ಬರಬೇಕಂದ್ರೆ ನಾವು ಇನ್ಪುಟ್ ಡಿ ಸಿ ವೋಲ್ಟೇಜಸ್ ಆಫ್ಸೆಟ್ ಏನು ಅಪ್ಲೈ ಮಾಡಿದರೆ ಔಟ್ಪುಟ್ ಝೀರೋ ಬರುತ್ತೆ, ಅದಕ್ಕೆ ಏನು ಹೇಳ್ತಾರೆ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್. ಸೊ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಈಸ್ ಡಿಫೈನ್ಡ್ ಆಸ್ ದ ವೋಲ್ಟೇಜ್ ದಟ್ ಮಸ್ಟ್ ಬಿ ಅಪ್ಲೈಡ್ ಬಿಟ್ವೀನ್ ದ ಟೂ ಇನ್ಪುಟ್ ಟರ್ಮಿನಲ್ಸ್. ಅಂದರೆ ದ ವೋಲ್ಟೇಜ್ ವಿ ಡಿ ಸಿ ಒನ್, ವಿ ಡಿ ಸಿ ಟೂ, ದ ವೋಲ್ಟೇಜ್ ದಟ್ ಮಸ್ಟ್ ಬಿ ಅಪ್ಲೈಡ್ ಬಿಟ್ವೀನ್ ದ ಟೂ ಇನ್ಪುಟ್ ಟರ್ಮಿನಲ್ಸ್ ಆಫ್ ಎನ್ ಆಪ್ ಆಂಪ್ ಟು ನಲ್ ಆರ್ ಟು ಝೀರೋ ದ ಔಟ್ಪುಟ್. ಔಟ್ಪುಟ್ ಝೀರೋ ಬರಬೇಕಂದ್ರೆ ನಾವು ಇಲ್ಲಿ ಏನು ಬಯಾಸ್ ವೋಲ್ಟೇಜ್ ಅಪ್ಲೈ ಮಾಡಬೇಕು, ಏನು ಡಿ ಸಿ ವೋಲ್ಟೇಜ್ ಅಪ್ಲೈ ಮಾಡಬೇಕು, ಅದಕ್ಕೆ ಏನು ಹೇಳ್ತಾರೆ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಅಂತ ಹೇಳ್ತಾರೆ. ಇದನ್ನು ಇನ್ನೊಂದು ರೀತಿಯಾಗಿ ಡಿಫೈನ್ ಮಾಡ್ಬೋದು, ಏನಂದ್ರೆ ಇಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಟೂ ಡಿ ಸಿ ವೋಲ್ಟೇಜಸ್ ಅಪ್ಲೈ ಟು ದ ಇನ್ಪುಟ್ ಟರ್ಮಿನಲ್ಸ್ ಟು ಮೇಕ್ ಔಟ್ಪುಟ್ ಝೀರೋ. ಇದು ಏನು ವಿ ಡಿ ಸಿ ಒನ್ ಆಮೇಲೆ ವಿ ಡಿ ಸಿ ಟು ಅಪ್ಲೈ ಮಾಡಿದೀವಲ್ಲ, ಅದರ ಎರಡು ಸಬ್ಸ್ಟ್ರಾಕ್ಷನ್ ಮಾಡಿದ್ರೆ ಇವಾಗ ಏನಾಗುತ್ತೆ, ವಿ ಡಿ ಸಿ ಒನ್ ಪಾಸಿಟಿವ್ ಟರ್ಮಿನಲ್ ಅಪ್ಲೈ ಮಾಡಿದೀವಿ, ಅದನ್ನೇ ಇದನ್ನು ಪಾಸಿಟಿವ್ ಅಂತ ಕನ್ಸಿಡರ್ ಮಾಡಿದೀವಿ. ಆಮೇಲೆ ವಿ ಡಿ ಸಿ ಟು ಏನು ಮಾಡಿದೀವಿ, ಇನ್ವರ್ಟಿಂಗ್ ಟರ್ಮಿನಲ್ ಅಪ್ಲೈ ಮಾಡಿದೀವಿ, ಅದಕ್ಕೆ ಅದನ್ನು ನೆಗೆಟಿವ್ ಕನ್ಸಿಡರ್ ಮಾಡಿದೀವಿ. ನಾವು ಇಲ್ಲಿ ಏನಾದರೂ ಸಬ್ಸ್ಟ್ರಾಕ್ಷನ್ ಆಪರೇಷನ್ ಮಾಡಿದರೆ ವಿ ಡಿ ಸಿ ಒನ್ ಮೈನಸ್ ವಿ ಡಿ ಟು ಇದರದ್ದು ಏನು ರಿಸಲ್ಟ್ ಬರುತ್ತಲ್ಲ ಆ ಆಪ್ಟೇನ್ ರಿಸಲ್ಟಿಗೆ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಅಂತ ಹೇಳ್ತಾರೆ. ಅಂಡರ್ಸ್ಟುಡ್? ದಿಸ್ ಇಸ್ ಆಲ್ ಅಬೌಟ್ ದ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್. ಓಕೆ, ಅಂಡ್ ಇನ್ಪುಟ್ ಆಫ್ಸೆಟ್ ಕರೆಂಟ್ ಐ ಐ ಒ. ಸೊ ದ ಇನ್ಪುಟ್ ಆಫ್ಸೆಟ್ ಕರೆಂಟ್ ಐ ಐ ಒ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಕರೆಂಟ್ಸ್ ಇನ್ ಟು ದ ಇನ್ವರ್ಟಿಂಗ್ ಅಂಡ್ ಓಕೆ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ಸ್ ಆಫ್ ದ ಬ್ಯಾಲೆನ್ಸ್ಡ್ ಆಂಪ್ಲಿಫೈಯರ್. ಸೊ ವಿಚ್ ಇಸ್ ರಿಪ್ರೆಸೆಂಟೆಡ್ ಆಸ್ ಐ ಐ ಒ ಇಸ್ ಈಕ್ವಲ್ ಟು ಐ ಬಿ ಒನ್ ಮೈನಸ್ ಐ ಬಿ ಟು. ಅಂದರೆ ಇಲ್ಲೇ ನೋಡಿ, ಇಲ್ಲೇ ಇವಾಗ ವೋಲ್ಟೇಜ್ ವಿ ಡಿ ಸಿ ಒನ್ ಎಲ್ಲಿ ಕೊಟ್ಟರೆ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಕೊಟ್ಟರೆ, ಸೊ ಇಫ್ ಯು ಇಫ್ ಯು ಕ್ಯಾಲ್ಕುಲೇಟ್ ದ ಕರೆಂಟ್ ಎಂಟ್ರಿಂಗ್ ಇನ್ ಟು ದ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಈಸ್ ಇಂಡಿಕೇಟೆಡ್ ಆಸ್ ಐ ಬಿ ಒನ್, ಅಂದರೆ ಇನ್ಪುಟ್ ಬಯಾಸ್ ಕರೆಂಟ್ ಒನ್. ಇನ್ ದ ಸೇಮ್ ವೇ ಇಲ್ಲಿ ವಿ ಡಿ ಸಿ ವೋಲ್ಟೇಜ್ ಏನು ಅಪ್ಲೈ ಮಾಡ್ತೀವಿ ಫಾರ್ ದ ಇನ್ವರ್ಟಿಂಗ್ ಟರ್ಮಿನಲ್, ಇಫ್ ಯು ಕ್ಯಾಲ್ಕುಲೇಟ್ ದ ಕರೆಂಟ್ ಫಾರ್ ದಿಸ್ ಒನ್ ಇಟ್ ಈಸ್ ಇಂಡಿಕೇಟೆಡ್ ಆಸ್ ಐ ಬಿ ಟು, ಅಂದರೆ ಇನ್ಪುಟ್ ಬಯಾಸ್ ಕರೆಂಟ್ ಎಂಟ್ರಿಂಗ್ ಇನ್ ಟು ದ ಟರ್ಮಿನಲ್ ಟು, ಇದು ನೆಗೆಟಿವ್ ಇದೆ. ಇಫ್ ಯು ಟೇಕ್ ದ ಡಿಫ್ರೆನ್ಸ್ ಆಫ್ ದೀಸ್ ಟು ಕರೆಂಟ್ಸ್ ಐ ಬಿ ಒನ್ ಮೈನಸ್ ಐ ಬಿ ಟು, ಇವು ಎರಡು ಕರೆಂಟ್ ಎಂಟ್ರಿಂಗ್ ಏನಾಗ್ತಿರ್ತಾವಲ್ಲ, ಒಂದು ನಾನ್ ಇನ್ವರ್ಟಿಂಗ್ ಟರ್ಮಿನಲ್ಲಿ ಎಂಟರ್ ಆಗುತ್ತೆ, ಇನ್ನೊಂದು ಇನ್ವರ್ಟಿಂಗ್ ಟರ್ಮಿನಲ್ಲಿ ಎಂಟರ್ ಆಗುತ್ತೆ. ಈ ಕಡೆ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಆಗಿ ಎಂಟರ್ ಆಗೋ ಕರೆಂಟನ್ನು ನಾವು ಏನು ಮಾಡ್ತೀವಿ ಪಾಸಿಟಿವ್ ಆಗಿ ಕನ್ಸಿಡರ್ ಮಾಡ್ತೀವಿ. ಆಮೇಲೆ ಇಲ್ಲೇ ಇನ್ವರ್ಟಿಂಗ್ ಟರ್ಮಿನಲ್ಲಿಗೆ ಎಂಟರ್ ಆಗೋ ಕರೆಂಟನ್ನು ಏನು ಮಾಡ್ತೀವಿ ನೆಗೆಟಿವ್ ಆಗಿ ಕನ್ಸಿಡರ್ ಮಾಡ್ತೀವಿ. ಅದ್ರದ್ದು ಡಿಫ್ರೆನ್ಸ್ ಏನು ಬರುತ್ತಲ್ಲ ಅದಕ್ಕೆ ಏನು ಹೇಳ್ತೀವಿ ಇನ್ಪುಟ್ ಆಫ್ಸೆಟ್ ಕರೆಂಟ್ ಅಂತ ಹೇಳ್ತೀವಿ. ನೋಡಿಲ್ಲಿ ಐ ಐ ಒ ಇಸ್ ಇಕ್ವಲ್ ಟು ಐ ಬಿ ಒನ್ ಮೈನಸ್ ಐ ಬಿ ಟು. ಐ ಬಿ ಒನ್ ಈಸ್ ದ ಕರೆಂಟ್ ಅಪ್ಲೈಡ್ ಟು ಇಟ್ ಇಸ್ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಅಂಡ್ ಐ ಬಿ ಟು ಈಸ್ ದ ಕರೆಂಟ್ ಅಪ್ಲೈಡ್ ಫಾರ್ ದ ಇನ್ವರ್ಟಿಂಗ್ ಟರ್ಮಿನಲ್. ಇಟ್ಸ್ ಓನ್ಲಿ ದ ಸಿಂಬಾಲಿಕ್ ರಿಪ್ರೆಸೆಂಟೇಷನ್ ಹಿಯರ್. ಸೊ ದ ಇಂಪಾರ್ಟೆಂಟ್ ಅಬ್ಸರ್ವೇಷನ್ ಇಸ್ ಟು ಬಿ ಮೇಡ್ ಫಾರ್ ದ ಟರ್ಮಿನಲ್ಸ್. ಇದು ಸಿಂಬಾಲಿಕ್ ರಿಪ್ರೆಸೆಂಟೇಷನ್ ಅಷ್ಟೇ ಇದು. ನೀವು ಇನ್ವರ್ಟಿಂಗ್ ಟರ್ಮಿನಲ್ಗೆ ಏನಿದೆಯಲ್ಲ ಪಾಸಿಟಿವ್ ಕನ್ಸಿಡರ್ ಇನ್ವರ್ಟಿಂಗ್ ಟರ್ಮಿನಲ್ ಏನಿದೆಯಲ್ಲ ನೆಗೆಟಿವ್ ಕನ್ಸಿಡರ್ ಮಾಡಬೇಕು, ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಏನು ಎಂಟರ್ ಆಗುತ್ತಲ್ಲ ಕರೆಂಟ್ ಅದನ್ನು ಪಾಸಿಟಿವ್ ಕನ್ಸಿಡರ್ ಮಾಡಬೇಕು. ಇವು ಎರಡರದ್ದು ಏನು ಡಿಫ್ರೆನ್ಸ್ ತಗೋತೀವಲ್ಲ ಅದಕ್ಕೆ ಏನಂತ ಹೇಳ್ತೀವಿ ನಾವು ಇನ್ಪುಟ್ ಆಫ್ಸೆಟ್ ಕರೆಂಟ್. ಓಕೆ, ಸೊ ದ ಇನ್ಪುಟ್ ಆಫ್ಸೆಟ್ ಕರೆಂಟ್ ಐ ಐ ಒ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಕರೆಂಟ್ಸ್ ಇನ್ ಟು ದ ಇನ್ವರ್ಟಿಂಗ್ ಅಂಡ್ ಓಕೆ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ಸ್ ಆಫ್ ದ ಬ್ಯಾಲೆನ್ಸ್ಡ್ ಆಂಪ್ಲಿಫೈಯರ್. ಐ ಐ ಒ ಇಸ್ ಈಕ್ವಲ್ ಟು ಐ ಬಿ ಒನ್ ಮೈನಸ್ ಐ ಬಿ ಟು. ಓಕೆ, ಅಂಡರ್ಸ್ಟುಡ್? ಇಟ್ ಕ್ಯಾನ್ ಬಿ ರಿಮೆಂಬರ್ಡ್ ಇನ್ ದಿ ಅದರ್ ವೇ ಆಲ್ಸೋ. ಇವಾಗ ನೋಡು, ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ವಿ ಐ ಒ ಏನಿದೆ ವಿ ಡಿ ಸಿ ಒನ್ ಮೈನಸ್ ವಿ ಡಿ ಟು, ಅಂದರೆ ಇದು ಇನ್ ಟರ್ಮ್ಸ್ ಆಫ್ ವೋಲ್ಟೇಜ್. ಇನ್ ಟರ್ಮ್ಸ್ ಆಫ್ ಕರೆಂಟ್ ಅಂತಂದ್ರೆ ಐ ಬಿ ಒನ್ ಮೈನಸ್ ಐ ಬಿ ಟು ಇನ್ ಟರ್ಮ್ಸ್ ಆಫ್ ದ ಕರೆಂಟ್. ಓಕೆ, ಅಂಡ್ ದ ಇನ್ಪುಟ್ ಬಯಾಸ್ ಕರೆಂಟ್ ಐ ಬಿ. ಸೊ ದ ಇನ್ಪುಟ್ ಬಯಾಸ್ ಕರೆಂಟ್ ಐ ಬಿ ಈಸ್ ದ ಎವರೇಜ್ ಆಫ್ ದ ಕರೆಂಟ್ ಎಂಟರಿಂಗ್ ದ ಇನ್ಪುಟ್ ಟರ್ಮಿನಲ್ಸ್ ಆಫ್ ದ ಬ್ಯಾಲೆನ್ಸ್ಡ್ ಆಂಪ್ಲಿಫೈಯರ್. ಓಕೆ, ದಟ್ ಈಸ್ ಐ ಬಿ ಇಸ್ ಈಕ್ವಲ್ ಟು ಐ ಬಿ ಒನ್ ಪ್ಲಸ್ ಐ ಬಿ ಟು ಡಿವೈಡೆಡ್ ಬೈ ಟು. ಅಂದರೆ ಇವು ಎರಡು ಕರೆಂಟ್ಸ್ ಏನು ಎಂಟರ್ ಆಗ್ತಿದಾವಲ್ಲ,
ಎಲ್ ಅಂದ್ರೆ ಒಂದು ನಾನ್ ಇನ್ವರ್ಟಿಂಗ್ ಟರ್ಮಿನಲ್, ಒಂದು ಇನ್ವರ್ಟಿಂಗ್ ಟರ್ಮಿನಲ್, ಇವು ಎರಡರದ್ದು ಎವರೇಜ್ ತಗೊಂಡ್ರೆ ಅಂದ್ರೆ ಇಟ್ ಇಸ್ ಕರೆಂಟ್ ಒನ್, ಇಟ್ ಇಸ್ ಪ್ಲಸ್ ಕರೆಂಟ್ ಟು ಡಿವೈಡೆಡ್ ಬೈ ಟು, ಏನ್ ಮಾಡ್ತೀವಲ್ಲ ಅದು ಏನು ವ್ಯಾಲ್ಯೂ ಬರುತ್ತಲ್ಲ ಅದಕ್ಕೆ ಏನ್ ಹೇಳ್ತಾರೆ, ಇನ್ಪುಟ್ ಬಯಾಸ್ ಕರೆಂಟ್ ಅಂತ ಹೇಳ್ತಾರೆ. ಓಕೆ, ಸೊ ದ ಇನ್ಪುಟ್ ಬಯಾಸ್ ಕರೆಂಟ್ ಐ ಬಿ ಈಸ್ ದ ಎವರೇಜ್ ಆಫ್ ದ ಇಟ್ ಇಸ್ ಕರೆಂಟ್ ಎಂಟರಿಂಗ್ ದ ಇನ್ಪುಟ್ ಟರ್ಮಿನಲ್ಸ್ ಆಫ್ ಎ ಬ್ಯಾಲೆನ್ಸ್ಡ್ ಆಂಪ್ಲಿಫೈಯರ್. ಇಟ್ ಇಸ್ ಐ ಬಿ ಒನ್ ಪ್ಲಸ್ ಐ ಬಿ ಟು ಡಿವೈಡೆಡ್ ಬೈ ಟು, ಎರಡರದ್ದು ಎವರೇಜ್ ಏನ್ ಬರುತ್ತಲ್ಲ ಅದು ಐ ಬಿ. ದಿಸ್ ಇಸ್ ಅನ್ ಇನ್ಪುಟ್ ಬಯಾಸ್ ಕರೆಂಟ್ ಹಿಯರ್. ಓಕೆ, ಐ ಥಿಂಕ್ ಯು ಹ್ಯಾವ್ ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಅಂಡ್ ಇಫ್ ಯು ಟೇಕ್ ದ ಡಿಫ್ರೆನ್ಷಿಯಲ್ ಗೇನ್, ಓಕೆ, ನೆಕ್ಸ್ಟ್ ಪ್ಯಾರಾಮೀಟರ್ ಎ ಡಿ, ಓಕೆ, ಡಿಫ್ರೆನ್ಷಿಯಲ್ ಗೇನ್, ಇಟ್ ಈಸ್ ದ ರೇಷಿಯೋ ಆಫ್ ದ ಔಟ್ಪುಟ್ ವೋಲ್ಟೇಜ್ ಟು ದ ಡಿಫ್ರೆನ್ಷಿಯಲ್ ಇನ್ಪುಟ್ ವೋಲ್ಟೇಜ್. ಸೊ ವಿಚ್ ಈಸ್ ಟು ಬಿ ಗಿವನ್ ಇನ್ ಟರ್ಮ್ಸ್ ಆಫ್ ದ ಫಾರ್ಮುಲಾ ಆಸ್ ಎ ಡಿ ಈಸ್ ಈಕ್ವಲ್ ಟು ಔಟ್ಪುಟ್ ವೋಲ್ಟೇಜ್ ಡಿವೈಡೆಡ್ ಬೈ ದ ಡಿಫ್ರೆನ್ಷಿಯಲ್ ಇನ್ಪುಟ್ ವೋಲ್ಟೇಜ್. ದಟ್ ಈಸ್ ಎ ಡಿ ಈಸ್ ಈಕ್ವಲ್ ಟು ಔಟ್ಪುಟ್ ವೋಲ್ಟೇಜ್ ಈಸ್ ರಿಪ್ರೆಸೆಂಟೆಡ್ ಆಸ್ ಇಟ್ ಇಸ್ ವಿ ನಾಟ್ ಅಂಡ್ ವಾಟ್ ದಿಸ್ ಡಿಫ್ರೆನ್ಷಿಯಲ್ ಅಂದ್ರೆ ಸಬ್ಸ್ಟ್ರಾಕ್ಷನ್. ಇನ್ಪುಟ್ ವೋಲ್ಟೇಜ್ ಇಸ್ ಇಂಡಿಕೇಟೆಡ್ ಆಸ್ ದ ವಿ ಡಿ. ಇಟ್ ಇಸ್ ವೇರ್ ದ ವಿ ಡಿ ಈಸ್ ಈಕ್ವಲ್ ಟು ವಿ ಟು ಮೈನಸ್ ವಿ ಒನ್, ಅಸ್ಯೂಮಿಂಗ್ ದ ವಿ ಟು ಈಸ್ ದ ವೋಲ್ಟೇಜ್ ಅಪ್ಲೈಡ್ ಟು ಇಟ್ ಇಸ್ ದ ನಾನ್ ಇನ್ವರ್ಟಿಂಗ್ ಟರ್ಮಿನಲ್, ದ ವೋಲ್ಟೇಜ್ ವಿ ಒನ್ ಈಸ್ ಅಪ್ಲೈಡ್ ಟು ದ ಇನ್ವರ್ಟಿಂಗ್ ಟರ್ಮಿನಲ್. ಇದು ಏನ್ ಮಾಡ್ತೀವಿ, ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಅಪ್ಲೈ ಮಾಡಿದ ವೋಲ್ಟೇಜ್, ಇದು ಇನ್ವರ್ಟಿಂಗ್ ಟರ್ಮಿನಲ್ ಅಪ್ಲೈ ಮಾಡಿದ ವೋಲ್ಟೇಜ್. ಅದಕ್ಕೆ ಇದನ್ನ ನೆಗೆಟಿವ್ ಕನ್ಸಿಡರ್ ಮಾಡಿದೀವಿ, ಇದನ್ನ ಪಾಸಿಟಿವ್ ಕನ್ಸಿಡರ್ ಮಾಡಿದೀವಿ. ಇವು ಎರಡು ಡಿಫ್ರೆನ್ಸ್ ಏನ್ ತಗೊಂತೀವಲ್ಲ ಅದಕ್ಕೆ ಏನ್ ಹೇಳ್ತೀವಿ ನಾವು, ವಿ ಡಿ. ಓಕೆ, ಸೊ ಅಗೇನ್ ಐ ಆಮ್ ಗೋಯಿಂಗ್ ಟು ರಿಪೀಟ್, ಇಟ್ ಈಸ್ ದ ರೇಷಿಯೋ ಆಫ್ ದ ಔಟ್ಪುಟ್ ವೋಲ್ಟೇಜ್ ಅಂದ್ರೆ ಔಟ್ಪುಟ್ ವೋಲ್ಟೇಜ್ ನಾವು ಎಲ್ಲಿ ಬರಬೇಕು, ನ್ಯೂಮರೇಟರ್ ಹತ್ರ. ಇಟ್ ಇಸ್ ಟು ದ ಡಿಫ್ರೆನ್ಷಿಯಲ್ ಇನ್ಪುಟ್ ವೋಲ್ಟೇಜ್, ಇದು ಡಿಫ್ರೆನ್ಷಿಯಲ್ ಇನ್ಪುಟ್ ವೋಲ್ಟೇಜ್ ಎಲ್ಲಿ ಬರಿಬೇಕು, ಅದನ್ನ ಡಿನಾಮಿನೇಟರ್ ಹತ್ರ ಬರಿಬೇಕು. ಔಟ್ಪುಟ್ ವೋಲ್ಟೇಜ್ ಡಿವೈಡೆಡ್ ಬೈ ದ ಡಿಫ್ರೆನ್ಷಿಯಲ್ ಇನ್ಪುಟ್ ವೋಲ್ಟೇಜ್ ಏನ್ ಕ್ಯಾಲ್ಕುಲೇಟ್ ಮಾಡ್ತೀವಲ್ಲ, ನಮಗಲ್ಲಿ ಡಿಫ್ರೆನ್ಷಿಯಲ್ ಗೇನ್ ಎ ಡಿ ಅನ್ನೋದು ಪ್ಯಾರಾಮೀಟರ್ ಬರುತ್ತೆ. ಓಕೆ, ಇಟ್ ಇಸ್ ರಿಪ್ರೆಸೆಂಟೆಡ್ ಇನ್ ದ ಫಾರ್ಮುಲಾ ಎ ಡಿ ಇಸ್ ಈಕ್ವಲ್ ಟು ಇಟ್ ಇಸ್ ವಿ ನಾಟ್ ಡಿವೈಡೆಡ್ ಬೈ ವಿ ಡಿ. ವಿ ಡಿ ಅಂದ್ರೆ ಏನಂದ್ರೆ ಇಟ್ ಇಸ್ ಈಕ್ವಲ್ ಟು ದ ವಿ ಟು ಮೈನಸ್ ವಿ ಒನ್. ಅಂದ್ರೆ ಅಸ್ಯೂಮಿಂಗ್ ಇದು ಏನಂದ್ರೆ ವಿ ಟು ಅನ್ನೋದು ಎಲ್ಲಿ ಅಪ್ಲೈ ಮಾಡಿರ್ತೀವಿ, ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಗೆ ಅಪ್ಲೈ ಮಾಡಿರ್ತೀವಿ, ವಿ ಒನ್ ಎಲ್ಲಿ ಅಪ್ಲೈ ಮಾಡಿರ್ತೀವಿ, ಇನ್ವರ್ಟಿಂಗ್ ಟರ್ಮಿನಲ್ ಗೆ ಅಪ್ಲೈ ಮಾಡಿರ್ತೀವಿ. ಆಪರೇಷನಲ್ ಆಂಪ್ಲಿಫೈರ್ ಗೊತ್ತಿದೆ ನಿಮ್ಗೆ, ಎರಡು ಇನ್ಪುಟ್ಸ್ ಇರುತ್ತೆ, ಒಂದು ಇನ್ವರ್ಟಿಂಗ್ ಒಂದು ನಾನ್ ಇನ್ವರ್ಟಿಂಗ್. ಈ ರೀತಿ ಕನ್ಸಿಡರ್ ಮಾಡಿದ್ರೆ ದಿಸ್ ಈಸ್ ಇಟ್ ಇಸ್ ಗೋಯಿಂಗ್ ಟು ಗಿವ್ ಯು ದ ಡಿಫ್ರೆನ್ಷಿಯಲ್ ಗೇನ್ ಹಿಯರ್. ಓಕೆ, ಅಂಡ್ ದ ನೆಕ್ಸ್ಟ್ ಒನ್, ಇಫ್ ಯು ಟೇಕ್ ದ ಕಾಮನ್ ಮೋಡ್ ಗೇನ್, ಇಟ್ ಈಸ್ ದ ರೇಷಿಯೋ ಆಫ್ ದ ಔಟ್ಪುಟ್ ವೋಲ್ಟೇಜ್ ಟು ದ ಎವರೇಜ್ ಇನ್ಪುಟ್ ವೋಲ್ಟೇಜ್. ಓಕೆ, ಸೊ ಇದರಲ್ಲಿ ಇದೆ ನೋಡಿದ್ರೆ ಎಕ್ಸ್ಪ್ಲನೇಷನ್. ಓಕೆ, ಕಾಮನ್ ಮೋಡ್, ಐ ಆಮ್ ಗೋಯಿಂಗ್ ಟು ಟೇಕ್ ದ ಕಾಮನ್, ದಟ್ ಮೀನ್ಸ್ ಎವರೇಜ್. ಸೊ ಇಟ್ ಈಸ್ ಅಬ್ರಿವೇಟೆಡ್ ಆಸ್ ಎಸಿ. ಎಸಿ ಈಸ್ ಈಕ್ವಲ್ ಟು ಔಟ್ಪುಟ್ ವೋಲ್ಟೇಜ್ ಡಿವೈಡೆಡ್ ಬೈ ಎವರೇಜ್ ಇನ್ಪುಟ್ ವೋಲ್ಟೇಜ್. ಆಮೇಲೆ ಎಸಿ ಈಸ್ ಈಕ್ವಲ್ ಟು ಇಟ್ ಇಸ್ ವಿ ನಾಟ್, ಔಟ್ಪುಟ್ ವೋಲ್ಟೇಜ್ ಅನ್ನ ವಿ ನಾಟ್ ಅಂತ ಬರೀತೀನಿ, ವಿ ಓ. ಆಮೇಲೆ ಇದನ್ನ ಎವರೇಜ್ ಇನ್ಪುಟ್ ವೋಲ್ಟೇಜ್ ಗೆ ವಿ ಎ ವಿ ಅಂತ ಬರೀತೀನಿ, ಎ ವಿ ಅಂತಂದ್ರೆ ಎವರೇಜ್. ಸೊ ಇಟ್ ಇಸ್ ವೇರ್ ವಿ ಎ ವಿ ಇಸ್ ಈಕ್ವಲ್ ಟು ಇಟ್ ಇಸ್ ವಿ ಟು ಪ್ಲಸ್ ವಿ ಒನ್ ಡಿವೈಡೆಡ್ ಬೈ ಟು. ಅಂಡ್ ಅಗೇನ್ ಅಸ್ಯೂಮಿಂಗ್ ದಿಸ್ ವಿ ಟು ಇಸ್ ದ ವೋಲ್ಟೇಜ್ ಅಪ್ಲೈಡ್ ಟು ದ ನಾನ್ ಇನ್ವರ್ಟಿಂಗ್ ಟರ್ಮಿನಲ್, ಅಂಡ್ ವಾಟ್ ಇಸ್ ವಿ ಒನ್ ಇಸ್ ದ ವೋಲ್ಟೇಜ್ ಅಪ್ಲೈಡ್ ಟು ದ ಇನ್ವರ್ಟಿಂಗ್ ಟರ್ಮಿನಲ್. ಓಕೆ, ಸೊ ವಾಟ್ ಇಸ್ ಕಾಮನ್ ಮೋಡ್ ಗೇನ್, ಇಟ್ ಈಸ್ ದ ರೇಷಿಯೋ ಆಫ್ ದ ಔಟ್ಪುಟ್ ವೋಲ್ಟೇಜ್ ಟು ದ ಎವರೇಜ್ ಇನ್ಪುಟ್ ವೋಲ್ಟೇಜ್. ಔಟ್ಪುಟ್ ವೋಲ್ಟೇಜ್ ಡಿವೈಡೆಡ್ ಬೈ ಏನ್ ಮಾಡ್ಬೇಕು, ಎವರೇಜ್ ಇನ್ಪುಟ್ ವೋಲ್ಟೇಜ್ ಮಾಡ್ಬೇಕು, ವಿ ನಾಟ್ ಡಿವೈಡೆಡ್ ಬೈ ವಿ ಎ ವಿ. ಇಲ್ಲಿ ಏನಿದು ಆಗುತ್ತೆ, ವಿ ಎ ವಿ ಅಂತಂದ್ರೆ ವಿ ಟು ಪ್ಲಸ್ ವಿ ಒನ್ ಡಿವೈಡೆಡ್ ಬೈ ಟು. ಇಫ್ ಯು ಟೇಕ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಡಿಫ್ರೆನ್ಷಿಯಲ್ ಗೇನ್, ಇಲ್ಲಿ ನೋಡಿ ಡಿಫ್ರೆನ್ಷಿಯಲ್ ಗೇನ್ ಅಂದ್ರೆ ಔಟ್ಪುಟ್ ವೋಲ್ಟೇಜ್ ಡಿವೈಡೆಡ್ ಬೈ ಓಕೆ ಡಿಫ್ರೆನ್ಷಿಯಲ್ ಇನ್ಪುಟ್ ವೋಲ್ಟೇಜ್. ಇಲ್ಲಿ ಕಾಮನ್ ಮೋಡ್ ಗೇನ್ಗೆ, ಇದು ಕಾಮನ್ ಮೋಡ್ ಗೇನ್ಗೆ ಏನಿದೆ, ಔಟ್ಪುಟ್ ವೋಲ್ಟೇಜ್ ಡಿವೈಡೆಡ್ ಬೈ ಎವರೇಜ್ ಇನ್ಪುಟ್ ವೋಲ್ಟೇಜ್, ಇಷ್ಟೇ ಡಿಫ್ರೆನ್ಸ್ ಇರೋದು. ಓಕೆ, ದಿಸ್ ಈಸ್ ಆಲ್ ಅಬೌಟ್ ದ ಕಾಮನ್ ಮೋಡ್ ಗೇನ್. ಅಂಡ್ ದ ನೆಕ್ಸ್ಟ್ ಒನ್, ಇಫ್ ಯು ಟೇಕ್ ದ ಕಾಮನ್ ಮೋಡ್ ರಿಜೆಕ್ಷನ್ ರೇಷಿಯೋ, ಸಿ ಎಂ ಆರ್ ಆರ್ ಈಸ್ ಡಿಫೈನ್ಡ್ ಆಸ್ ದ ರೇಷಿಯೋ ಆಫ್ ದ ಡಿಫರೆನ್ಷಿಯಲ್ ವೋಲ್ಟೇಜ್ ಗೇನ್ ಇಸ್ ಟು ದ ಕಾಮನ್ ಮೋಡ್ ಗೇನ್. ಸಿ ಎಂ ಆರ್ ಆರ್ ಇಸ್ ಈಕ್ವಲ್ ಟು ಎ ಡಿ ಡಿವೈಡೆಡ್ ಬೈ ಎ ಸಿ. ದಿಸ್ ಈಸ್ ಕಾಲ್ಡ್ ಆಸ್ ಸಿ ಎಂ ಆರ್ ಆರ್. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎ ಡಿ ಅಂದ್ರೆ ಏನು, ಇದು ಡಿಫರೆನ್ಷಿಯಲ್ ಗೇನ್. ಎ ಸಿ ಅಂದ್ರೆ ಏನು, ಇದು ಕಾಮನ್ ಮೋಡ್ ಗೇನ್. ಓಕೆ, ಈಗ ತಾನೇ ಕಲ್ತೀವಲ್ಲ. ಓಕೆ, ಎ ಡಿ ಅಂದ್ರೆ ಡಿಫರೆನ್ಷಿಯಲ್ ಗೇನ್, ಎ ಡಿ ಅಂದ್ರೆ ವಿ ನಾಟ್ ಡಿವೈಡೆಡ್ ಬೈ ವಿ ಡಿ. ಅದೇ ರೀತಿ ಎ ಸಿ ಅಂದ್ರೆ ಏನಿದು, ಇದು ಕಾಮನ್ ಮೋಡ್ ಗೇನ್.
ಇದು ಏನಿದು v not divided by vav and if you take the ratio of that one ಅಂದ್ರೆ ಡಿಫರೆನ್ಷಿಯಲ್ ವೋಲ್ಟೇಜ್ ಗೇನ್ ಡಿವೈಡೆಡ್ ಬೈ ಓಕೆ ಕಾಮನ್ ಮೋಡ್ ಗೇನ್ ಏನು ಕ್ಯಾಲ್ಕುಲೇಟ್ ಮಾಡ್ತೀವಲ್ಲ ಅದಕ್ಕೆ CMRR ಅಂತ ಹೇಳ್ತಾರೆ ಓಕೆ ಕಾಮನ್ ಮೋಡ್ ಓಕೆ ರಿಜೆಕ್ಷನ್ ರೇಷಿಯೋ ಇದು ಒಂದು ಪ್ಯಾರಾಮೀಟರ್ ಆಮೇಲೆ ಇನ್ನೊಂದು ಪವರ್ ಸಪ್ಲೈ ರಿಜೆಕ್ಷನ್ ರೇಷಿಯೋ ಇನ್ನೊಂದು ಪ್ಯಾರಾಮೀಟರ್ ಓಕೆ PSRR ಓಕೆ ಸೋ ದಿಸ್ ಇಸ್ ದ ಚೇಂಜ್ ಇನ್ ಆನ್ ಆಪ್ ಆಂಪ್ಸ್ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ VIO ಇಸ್ ಕಾಸ್ಡ್ ಬೈ ದ ವೇರಿಯೇಷನ್ಸ್ ಇನ್ ದ ಸಪ್ಲೈ ವೋಲ್ಟೇಜ್ ಇಸ್ ಕಾಲ್ಡ್ the PSRR it is expressed in it is microvolts per volt or in the decibels it is given by the mathematically as PSRR is equal to delta VIO this to be divided by okay delta V if you take the typical value of it is for the 741 IC is 150 microvolt per volt it is power supply rejection ratio means it is the change in the input offset voltage nimge already gottide input offset voltage andre enade enade vdc 1 minus vdc 2 yen first parameter nodidiralla adu if it is going to be get changed if the input offset voltage is going to change idu yavag change agutte if the supply voltage is going to be changed it is by the variations in the supply voltage antandre the actual input voltage for the op amp if it is going to be changed according to that it is going to change the input offset voltage if you obtain the ratio of this one it is itself is going to give you it is power supply okay rejection okay ratio andre enagutte alle illi supply voltage alli enadru alterations aatandre ಅದರದ ಎಕ್ಸಾಕ್ಟ್ ಕರೆಸ್ಪಾಂಡಿಂಗ್ ಆಗಿ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಅಲ್ಟ್ರೇಷನ್ ಆಗುತ್ತೆ ಇದನ್ನ ಏನಾಗುತ್ತೆ ಸಪ್ಲೈ ವೋಲ್ಟೇಜ್ ಅಲ್ಟ್ರೇಷನ್ ಆದ್ರೆ ಅಂದ್ರೆ ಡೆಲ್ಟಾ ವಿ ಇಲ್ಲಿ ಏನಾಗುತ್ತೆ ಸಪ್ಲೈ ವೋಲ್ಟೇಜ್ ಈ ಸಪ್ಲೈ ವೋಲ್ಟೇಜ್ ಅಲ್ಟ್ರೇಷನ್ ಆದ್ರೆ ಏನಾಗುತ್ತೆ ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಅಲ್ಟ್ರೇಷನ್ ಆಗುತ್ತೆ ನಾವು ಇವು ಎರಡರದ್ದು ರೇಷಿಯೋ ತಗೊಂಡ್ರೆ ಅದನ್ನೇ ಪಿ ಎಸ್ ಆರ್ ಆರ್ ಅಂತ ಹೇಳ್ತೀವಿ ಇದರದ್ದು ಏನ್ ಯೂನಿಟ್ ಅಂದ್ರೆ ಇಟ್ ಇಸ್ ಎಕ್ಸ್ಪ್ರೆಸ್ಡ್ ಇನ್ ಓಕೆ ಮೈಕ್ರೋ ವೋಲ್ಟ್ಸ್ ಪರ್ ವೋಲ್ಟ್ ಇದು ಏನಿರುತ್ತಲ್ಲ ವಿ ಐ ಓ ಏನಿರುತ್ತೆ ಮೈಕ್ರೋ ವೋಲ್ಟ್ಸ್ ಅಲ್ಲಿರುತ್ತೆ ಇದು ಆಮೇಲೆ ಡೆಲ್ಟಾ ವಿ ಏನಿರುತ್ತೆ ಇದು ವೋಲ್ಟ್ ಇರುತ್ತೆ ಇದಕ್ಕೆ ನೀವು ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಆಪರೇಷನಲ್ ಆಂಪ್ಲಿಫೈಯರ್ ಐ ಸಿ 741 ಇದು ಆಪರೇಷನಲ್ ಆಂಪ್ಲಿಫೈಯರ್ ಐ ಸಿ ನಂಬರ್ ಇದ್ರದ್ದು ಎಷ್ಟು ಇರುತ್ತೆ ಪಿ ಎಸ್ ಆರ್ ಆರ್ ಅಂತಂದ್ರೆ ಇಟ್ ಈಸ್ 150 ಮೈಕ್ರೋ ವೋಲ್ಟ್ ಪರ್ ಓಕೆ ವೋಲ್ಟ್ ಅಂದ್ರೆ ಏನಾಗುತ್ತೆ ಇಫ್ ದ ಸಪ್ಲೈ ವೋಲ್ಟೇಜ್ ಈಸ್ ಗೋಯಿಂಗ್ ಟು ಚೇಂಜ್ ಬೈ ಓಕೆ 1 ವೋಲ್ಟ್ its input offset voltage is going to change by 150 microvolts idakke power supply okay rejection ratio ante helta understood so what is PSRR it is the change in an op amp's input offset voltage VIO is caused by the variations in the supply voltage is called the PSRR it is expressed in okay microvolts per volt or in the decibel idrudu ಯೂನಿಟ್ ಮೈಕ್ರೋ ವೋಲ್ಟ್ ಪರ್ ವೋಲ್ಟ್ ಇರ್ಬೋದು ಅಥವಾ ಡೆಸಿಬಲ್ಸ್ ಆದರೂ ಇರ್ಬೋದು ಇವಾಗ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ 150 ಮೈಕ್ರೋ ವೋಲ್ಟ್ಸ್ ಪರ್ ವೋಲ್ಟ್ ಅಂದರೆ ಸಪ್ಲೈ ವೋಲ್ಟೇಜ್ ಏನಾದರೂ 1 ವೋಲ್ಟ್ ವೇರಿಯೇಷನ್ಸ್ ಆತಂದ್ರೆ ನಮ್ದು ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ 150 ವೋಲ್ಟ್ ಮೈಕ್ರೋ ವೋಲ್ಟ್ಸ್ ಅಲ್ಟ್ರೇಷನ್ ಆಗುತ್ತೆ ದಿಸ್ ಈಸ್ ಇಟ್ ಇಸ್ ಪವರ್ ಸಪ್ಲೈ ಓಕೆ ರಿಜೆಕ್ಷನ್ ಓಕೆ ರೇಷಿಯೋ ಓಕೆ ಅಂಡ್ ಇಫ್ ಯು ಟೇಕ್ ದ ಸ್ಲೀವ್ ರೇಟ್ the one more parameter so what is maximum rate of change of output voltage per unit of time under okay large signal conditions is called as the slew rate and is expressed in volts per microsecond it is given by the formula as sr and the slew rate is equal to it is dv not divided by okay dt at the maximum indicated in volts per microsecond it is for example it is 1 volt per microsecond indicates that the voltage can change by 1 volt in to 1 microsecond andre it is what is maximum rate of change of output so ivaga namdu output alteration aagta ide antandre it is what is its alteration rate ಇಟ್ಸ್ ಅಂದ್ರೆ ಒಂದು ಸೆಕೆಂಡ್ ಅಲ್ಲಿ ಎಷ್ಟು ಬೇರೆ ಚೇಂಜ್ ಆಗ್ಬೋದು ಆಮೇಲೆ ಎಷ್ಟು ವೋಲ್ಟೇಜ್ ಚೇಂಜ್ ಆಗ್ಬೋದು ಔಟ್ಪುಟ್
ಅದನ್ನ ಮೇಜರ್ಮೆಂಟ್ ಏನ್ ಅಂತ ಹೇಳ್ತಾರೆ ಅಂತಂದ್ರೆ ಓಕೆ ಸ್ಲೀವ್ ರೇಟ್ ಅಂತ ಹೇಳ್ತಾರೆ. ಸೊ ದ ಮ್ಯಾಕ್ಸಿಮಮ್ ಓಕೆ ರೇಟ್ ಆಫ್ ಚೇಂಜ್ ಆಫ್ ಔಟ್ಪುಟ್ ವೋಲ್ಟೇಜ್, ನಮ್ದು ಔಟ್ಪುಟ್ ವೋಲ್ಟೇಜ್ ಎಷ್ಟು ಚೇಂಜ್ ಆಗ್ಬೋದು ಮ್ಯಾಕ್ಸಿಮಮ್ ಆಗಿ, ಎಷ್ಟು ಆಗ್ಬೋದು, 1 volt ಆಗುತ್ತೋ ಅಥವಾ 10 volts ಆಗುತ್ತೋ ಅಥವಾ 15 volts ಆಗುತ್ತೋ, ಎಷ್ಟು ಪರ್ ಯೂನಿಟ್ ಟೈಮ್ ಅಂದ್ರೆ ಒಂದು ಮೈಕ್ರೋ ಸೆಕೆಂಡ್ ಅಲ್ಲಿ ಎಷ್ಟು ಚೇಂಜ್ ಆಗುತ್ತೆ ಅಥವಾ ಒಂದು ಮಿಲಿ ಸೆಕೆಂಡ್ ಅಲ್ಲಿ ಎಷ್ಟು ಚೇಂಜ್ ಆಗುತ್ತೆ ಅಥವಾ 1 second ಅಲ್ಲಿ ಎಷ್ಟು ಚೇಂಜ್ ಆಗುತ್ತೆ, ಅದ್ರದ್ದು ರೀಪ್ರೆಸೆಂಟೇಷನ್ ಏನಂತ ಹೇಳ್ತೀವಿ ನಾವು ಸ್ಲೀವ್ ರೇಟ್ ಅಂತ ಹೇಳ್ತೀವಿ. ಓಕೆ, ಇಟ್ ಈಸ್ ಎಕ್ಸ್ಪ್ರೆಸ್ಡ್ ಇನ್ ವೋಲ್ಟ್ಸ್ ಪರ್ ಓಕೆ ಮೈಕ್ರೋ ಸೆಕೆಂಡ್. ಇದರ ಫಾರ್ಮುಲಾ ಎಸ್ ಆರ್ ಇಸ್ ಈಕ್ವಲ್ ಟು ಡಿ ವಿ ನಾಟ್ ಡಿವೈಡೆಡ್ ಬೈ ಡಿ ಟಿ. ಡಿ ವಿ ನಾಟ್ ಅಂದ್ರೆ ದಿಸ್ ಈಸ್ ದ ಚೇಂಜ್ ಇನ್ ದ ಔಟ್ಪುಟ್ ವೋಲ್ಟೇಜ್, ಡಿ ಟಿ ಅಂದ್ರೆ ಇಟ್ ಈಸ್ ದ ಚೇಂಜ್ ಇನ್ ದ ಟೈಮ್ ವೋಲ್ಟ್ ಪರ್ ಓಕೆ ಮೈಕ್ರೋ ವೋಲ್ಟ್ಸ್. ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ, 1 volt ಪರ್ ಓಕೆ ಮೈಕ್ರೋ ಸೆಕೆಂಡ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇನ್ 1 microsecond ಇಟ್ ಇಸ್ ಗೋಯಿಂಗ್ ಟು ಚೇಂಜ್ ಅಪ್ ಟು ಓಕೆ 1 volt, ಅದಕ್ಕಿಂತ ಜಾಸ್ತಿ ಚೇಂಜ್ ಆಗಕ್ಕೆ ಸಾಧ್ಯ ಇಲ್ಲ. ದಟ್ ಈಸ್ ಕಾಲ್ಡ್ ಆಸ್ ಇಸ್ 1 volt ಮೈಕ್ರೋ ವೋಲ್ಟ್ಸ್ ಇಂಡಿಕೇಟ್ಸ್ ದಟ್ ದ ವೋಲ್ಟೇಜ್ ಕ್ಯಾನ್ ಚೇಂಜ್ ಬೈ ಓಕೆ 1 volt ಇನ್ ಓಕೆ 1 microsecond. ದಿಸ್ ಈಸ್ ದ ಸ್ಲೀವ್ ರೇಟ್. ಅಂಡ್ ಇಫ್ ಯು ಟೇಕ್ ದ ಇನ್ಪುಟ್ ರೆಸಿಸ್ಟೆನ್ಸ್, ಇನ್ಪುಟ್ ರೆಸಿಸ್ಟೆನ್ಸ್ ಆರ್ ಐ, ನೀವು ಐಡಿಯಲ್ ಆಮೇಲೆ ಪ್ರಾಕ್ಟಿಕಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ಲಿ ನೋಡಿದ್ದೀವಿ. ಇನ್ಪುಟ್ ರೆಸಿಸ್ಟೆನ್ಸ್ ಇಟ್ ಶುಡ್ ಬಿ ಇನ್ಫಿನಿಟಿ ಇನ್ ದ ಐಡಿಯಲ್ ಕೇಸ್ ಅಂಡ್ ಇನ್ ದ ಪ್ರಾಕ್ಟಿಕಲ್ ಇಟ್ ಶುಡ್ ಬಿ ಹೈ. ಸೊ ವಾಟ್ ದಿಸ್ ಡಿಫರೆನ್ಷಿಯಲ್ ಇನ್ಪುಟ್ ರೆಸಿಸ್ಟೆನ್ಸ್ ಆರ್ ಐ ಈಸ್ ದ ಈಕ್ವಲೆಂಟ್ ರೆಸಿಸ್ಟೆನ್ಸ್ ದ್ಯಾಟ್ ಕ್ಯಾನ್ ಬಿ ಮೇಜರ್ಡ್ ಅಟ್ ಐದರ್ ದ ಇನ್ವರ್ಟಿಂಗ್ ಆರ್ ಅಟ್ ದ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ಸ್ ವಿತ್ ದ ಅದರ್ ಟರ್ಮಿನಲ್ ಕನೆಕ್ಟೆಡ್ ಟು ದ ಗ್ರೌಂಡ್. ಇಫ್ ಯು ಟೇಕ್ ದ ಟಿಪಿಕಲ್ ವ್ಯಾಲ್ಯೂ ಫಾರ್ ದ 741 ಐ ಸಿ ಈಸ್ ಓಕೆ 2 mega ohm. ಮೆಗಾ ಅಂತಂದ್ರೆ ಇಟ್ ಇಸ್ 10^6. ಸೊ ದ ಇನ್ಪುಟ್ ರೆಸಿಸ್ಟೆನ್ಸ್ ಈಸ್ ದ ರೆಸಿಸ್ಟೆನ್ಸ್ ಇಟ್ ಈಸ್ ಟು ಬಿ ಮೇಜರ್ಡ್ ಅಟ್ ದ ಇನ್ಪುಟ್ ಟರ್ಮಿನಲ್ಸ್. ಇನ್ಪುಟ್ ಟರ್ಮಿನಲ್ಸ್ ಯಾವಿದಾವೆ ನಮಗೆ, ಒಂದು ಇನ್ವರ್ಟಿಂಗ್ ಟರ್ಮಿನಲ್ ಇದೆ, ಇನ್ನೊಂದು ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಇದೆ. ಇಫ್ ಯು ಪ್ಲೇಸ್ ಎನಿ ಆಫ್ ದ ರೆಸಿಸ್ಟೆನ್ಸ್ ಐದರ್ ಎಟ್ ದ ಇನ್ವರ್ಟಿಂಗ್ ಟರ್ಮಿನಲ್ ಆರ್ ಎಟ್ ದ ನಾನ್ ಇನ್ವರ್ಟಿಂಗ್ ಟರ್ಮಿನಲ್, ಅಸೂಮಿಂಗ್ ದ ಅದರ್ ಎಂಡ್ ಆಫ್ ದ ರೆಸಿಸ್ಟೆನ್ಸ್ ಈಸ್ ಟು ಬಿ ಕನೆಕ್ಟೆಡ್ ಟು ದ ಗ್ರೌಂಡ್, ಅವಾಗ ಏನು ಆಕ್ಚುಲಿ ಏನು ಮೇಜರ್ ಆಗುತ್ತಲ್ಲ ರೆಸಿಸ್ಟೆನ್ಸ್ ವ್ಯಾಲ್ಯೂ, ಅದಕ್ಕೆ ಏನಂತ ಹೇಳ್ತಾ ಇವಿ ನಾವು ಇನ್ಪುಟ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಆಬ್ವಿಯಸ್ಲಿ ಇನ್ಪುಟ್ ರೆಸಿಸ್ಟೆನ್ಸ್ ಈಸ್ ಅವೈಲಬಲ್ ಎಟ್ ದ ಇನ್ಪುಟ್ ಸೈಡ್. ನಮ್ದು ಎಲ್ಲಿರುತ್ತೆ ಇನ್ಪುಟ್, ಇನ್ವರ್ಟಿಂಗ್ ಟರ್ಮಿನಲ್ ಆದರೂ ಇರ್ಬೋದು ಅಥವಾ ನಾನ್ ಇನ್ವರ್ಟಿಂಗ್ ಟರ್ಮಿನಲ್ ಆದರೂ ಇರ್ಬೋದು. ಇದು ಯಾವಾಗಲೂ ಇನ್ಪುಟ್ ರೆಸಿಸ್ಟೆನ್ಸ್ ಏನಿರುತ್ತೆ ಜಾಸ್ತಿ ಇರುತ್ತೆ, ಹೈ, ಇಟ್ ಈಸ್ ಇನ್ ಟರ್ಮ್ಸ್ ಆಫ್ ದ 2 mega ohm. ಓಕೆ, ಅಂಡ್ ದ ನೆಕ್ಸ್ಟ್ ಒನ್ ಔಟ್ಪುಟ್ ರೆಸಿಸ್ಟೆನ್ಸ್ ಆರ್ ನಾಟ್. ಸೊ ದ ಔಟ್ಪುಟ್ ರೆಸಿಸ್ಟೆನ್ಸ್ ಆರ್ ನಾಟ್ ಈಸ್ ದ ಈಕ್ವಲೆಂಟ್ ರೆಸಿಸ್ಟೆನ್ಸ್ ದಟ್ ಕ್ಯಾನ್ ಬಿ ಮೇಜರ್ಡ್ ಬಿಟ್ವೀನ್ ದ ಔಟ್ಪುಟ್ ಟರ್ಮಿನಲ್ಸ್ ಆಫ್ ದಿ ಆಪ್ ಆಂಪ್ ಅಂಡ್ ದ ಗ್ರೌಂಡ್. ಇಟ್ ಈಸ್ 75 ohm ಫಾರ್ ದ 741 ಐ ಸಿ ಆಪ್ ಆಂಪ್. ಆಬ್ವಿಯಸ್ಲಿ ಇಫ್ ದ ಇನ್ಪುಟ್ ರೆಸಿಸ್ಟೆನ್ಸ್ ಇಸ್ ಟು ಬಿ ಮೇಜರ್ಡ್ ಎಟ್ ದ ಇನ್ಪುಟ್ ಸೈಡ್ ಮೀನ್ಸ್ ಔಟ್ಪುಟ್ ರೆಸಿಸ್ಟೆನ್ಸ್ ಇಸ್ ಟು ಬಿ ಇಟ್ ಇಸ್ ಟು ಬಿ ಮೇಜರ್ಡ್ ಎಟ್ ದ ಔಟ್ಪುಟ್ ಸೈಡ್. ಸೊ ಔಟ್ಪುಟ್ ರೆಸಿಸ್ಟೆನ್ಸ್ ಇಸ್ ಟು ಬಿ ಮೇಜರ್ಡ್ ಎಟ್ ದ ಔಟ್ಪುಟ್ ಟರ್ಮಿನಲ್ ಆಫ್ ದಿ ಆಪ್ ಆಂಪ್ ವಿತ್ ಅದರ್ ಎಂಡ್ ಆಫ್ ದ ರೆಸಿಸ್ಟೆನ್ಸ್ ಇಸ್ ಟು ಬಿ ಕನೆಕ್ಟೆಡ್ ಟು ದ ಗ್ರೌಂಡ್. ಸೊ ಇಟ್ ಈಸ್ ದ ಔಟ್ಪುಟ್ ರೆಸಿಸ್ಟೆನ್ಸ್ ಅಂಡ್ ಔಟ್ಪುಟ್ ರೆಸಿಸ್ಟೆನ್ಸ್ ಇಟ್ ಶುಡ್ ಬಿ ಓಕೆ ಲೋ. ಔಟ್ಪುಟ್ ರೆಸಿಸ್ಟೆನ್ಸ್ ಏನಿರಬೇಕು, ಲೋ ಇರಬೇಕು. ಇಟ್ ಶುಡ್ ಬಿ 75 ohms ಫಾರ್ ದ 741 ಐ ಸಿ ಹಿಯರ್. ಓಕೆ, ಅಂಡ್ ಇಫ್ ಯು ಮೂವ್ ಆನ್ ಟು ದ ನೆಕ್ಸ್ಟ್ ಪ್ಯಾರಾಮೀಟರ್ಸ್, ಇಟ್ ಇಸ್ ಗೇನ್ ಬ್ಯಾಂಡ್ ವಿಡ್ತ್ ಪ್ರೊಡಕ್ಟ್. ಸೊ ಇಟ್ ಈಸ್ ದ ಪ್ರೊಡಕ್ಟ್ ಆಫ್ ದ ಗೇನ್ ಅಂಡ್ ದ ಬ್ಯಾಂಡ್ ವಿಡ್ತ್ ಆಫ್ ಅನ್ ಆಂಪ್ಲಿಫೈರ್ ಇಸ್ ಕಾಲ್ಡ್ ಆಸ್ ದ ಗೇನ್ ಬ್ಯಾಂಡ್ ವಿಡ್ತ್ ಪ್ರೊಡಕ್ಟ್. ಅಂಡ್ ಇನ್ ಅದರ್ ವೇ ದ ಗೇನ್ ಬ್ಯಾಂಡ್ ವಿಡ್ತ್ ಪ್ರೊಡಕ್ಟ್ ಈಸ್ ದ ಬ್ಯಾಂಡ್ ವಿಡ್ತ್ ಆಫ್ ದ ಆಪ್ ಆಂಪ್ ಡಿಸ್ ವೆನ್ ದ ಓಪನ್ ಲೂಪ್ ವೋಲ್ಟೇಜ್ ಗೇನ್ ಈಸ್ ಓಕೆ ಇಸ್ ಟು ಬಿ ರೆಡ್ಯೂಸ್ಡ್ ಟು ದ 1. ಆಬ್ವಿಯಸ್ಲಿ ಇಟ್ಸ್ ಎಕ್ಸ್ಪ್ಲನೇಷನ್ ಈಸ್ ಅವೈಲಬಲ್ ಇನ್ ದ ನೇಮ್ ಇಟ್ಸೆಲ್ಫ್. ಓಕೆ, ಗೇನ್ ಓಕೆ ಬ್ಯಾಂಡ್ ವಿಡ್ತ್ ಓಕೆ ಇಸ್ ಅಂಡ್ ಪ್ರೊಡಕ್ಟ್. ಗೇನ್ ಅಂದ್ರೆ ಓಪನ್ ಲೂಪ್ ಗೇನ್. ವಾಟ್ ದಿಸ್ ಬ್ಯಾಂಡ್ ವಿಡ್ತ್ ಮೀನ್ಸ್ ವಾಟ್ ದ ಬ್ಯಾಂಡ್ ವಿಡ್ತ್ ಅಲೋಕೇಟೆಡ್ ಫಾರ್ ಅನ್ ಆಂಪ್ಲಿಫೈಯರ್. ವಾಟ್ ದಿಸ್ ಪ್ರೊಡಕ್ಟ್ ಮೀನ್ಸ್ ದ ಮಲ್ಟಿಪ್ಲಿಕೇಶನ್. ಇಫ್ ಯು ಡೂ ದ ಮಲ್ಟಿಪ್ಲಿಕೇಶನ್ ಆಫ್ ದ ಗೇನ್ ಅಂಡ್ ದ ಬ್ಯಾಂಡ್ ವಿಡ್ತ್ ಇಟ್ ಈಸ್ ಗೋಯಿಂಗ್ ಟು ಗಿವ್ ಯು ದ ಗೇನ್ ಬ್ಯಾಂಡ್ ವಿಡ್ತ್ ಪ್ರೊಡಕ್ಟ್. ಓಕೆ, ಸೊ ಆಲ್ ದೀಸ್ ಆರ್ ದ ಪ್ಯಾರಾಮೀಟರ್ಸ್ ಆಫ್ ದಿ ಆಪರೇಷನಲ್ ಆಂಪ್ಲಿಫೈಯರ್. ಸೊ ದಟ್ ಆಲ್ ದ ಪ್ಯಾರಾಮೀಟರ್ಸ್ ಐ ಆಮ್ ಗೋಯಿಂಗ್ ಟು ರಿಪೀಟ್ ಇನ್ ಬ್ರೀಫ್ ಅಗೇನ್. ಇನ್ಪುಟ್ ಆಫ್ಸೆಟ್ ವೋಲ್ಟೇಜ್ ಮೀನ್ಸ್ ದಿಸ್ ಈಸ್ VDC1 ಮೈನಸ್ VDC2. ಅಂಡ್ ಇನ್ಪುಟ್ ಆಫ್ಸೆಟ್ ಕರೆಂಟ್ ಮೀನ್ಸ್ IB1 ಮೈನಸ್ IB2. ಅಂಡ್ ಇನ್ಪುಟ್ ಬಯಾಸ್ ಕರೆಂಟ್ ಮೀನ್ಸ್ IB1 ಪ್ಲಸ್ IB2 ಡಿವೈಡೆಡ್ ಬೈ 2.
And what is differential gain means V naught divided by Vd, in which Vd is equal to V2 minus V1. And if you take if the common mode gain means it is V naught divided by VAV, in which VAV is equal to V2 plus V1 divided by 2. If you take CMRR is equal to AD divided by AC. And what is PSRR is equal to, it is equal to delta VIO divided by delta V. And if you take the slew rate is equal to, okay, dV naught divided by dt. And the input resistance, it is the resistance is to be measured at the input terminals. Output resistance is the resistance is to be measured at the output terminals. And what is gain bandwidth, the product, it is the multiplication of the gain and the bandwidth. All these are the parameters of the operational amplifier. Arthaita? Okay. Either mele onishtu multiple choice questions na nodanivaga. So I'm going to read out the questions along with the options. So the question one, so the output of the particular op amp increases 8 volts in 12 microseconds. The slew rate is. So that he is asking to calculate the slew rate. Option A is equal to 90, option B is equal to 0.67, option C is 1.5, and option D is equal to none of the above. The output of the particular op amp increases by 8 volts in 12 microsecond. He is asking to calculate the slew rate. Any the slew rate of the formula. Okay, so that you can able to see it is what this slew rate. Okay, it is what this voltage used to be divided by microsecond. If you do the 8 volts divided by 12. So it is what you are going to get here. It is 8 volts divided by, I'm going to open the calculator and I'm going to do the operation here. It is 8 divided by 12 microseconds, and you are going to get as of how much it is equal to 0.6667. So that option B, so that you can able to see, is equal to 0.67 volt per microsecond. Okay, so in this way you can able to get the answer. The output of the particular op amp increases 8 volts in 12 volts means 8 volt is to be divided by 12. So that you got answer as equal to 0.67 volts per microsecond. This is the answer for this. And if you take the one more question, so the ratio of the differential voltage gain to this common mode gain. It is what it is called as, the option A is equal to common mode gain, or is it equal to differential gain? Option C, CMRR, or option D, PSRR. So that you can able to see what the ratio of the differential voltage gain to it is common mode gain is CMRR. Option C is the right answer. If you want, means you can see the definition of the CMRR. CMRR is defined as the ratio of the differential voltage gain to the common mode gain. So the question, you can see the ratio of the differential voltage gain to the common mode gain is CMRR. Okay. The one more question, the input offset current equals the, it is the difference between the two base current, the average of the two base currents, or is collector current divided by the current gain, or it is the none of these. The input offset current, if you want, means you can see the definition. Input offset current, what is the definition here? Input offset current is the difference between the inverting and non-inverting terminals current. So what is the, it is the input offset current equals the difference between the two base current, IB1 minus IB2. So option A is the right answer. And you see the, it is one more question. The input resistance of the op amp is in, is it in terms of ohms? Option B, in terms of kilo ohms. Option C, in terms of the mega ohms. Option D, none of the above. What is the input resistance of the op amp? It is high. So if you want, means you can see the input resistance definition. The input resistance, it is for the 741 IC is in terms of, is equal to 2 mega ohms.
So it is in terms of the mega ohms. So in the option C, so the input resistance of the op amp is in terms of the mega ohms. Option C is the right answer. Okay, so it is all about the operational amplifier parameters. In the next section, okay, so that we are going to see the open loop configuration of the op amp. Okay, thank you. Okay, thank you very much.